ಇನ್ನೊಂದು ನಿನಗೆ ಗೊತ್ತಾಗ್ಲಿಲ್ವಾ? ಇವನನ್ನು ಯಾವಾಗ ಸಾಯಿಸ್ಬೇಕು ಅಂತ ನಾನು ಡಿಸೈಡ್ ಮಾಡಿ. Bad fellow. ಏಯ್, ಯಾರನೇನ ಕಣ್ಣೆಲ್ಲಿಟ್ಟಿದೀನಿ? ಹುಡ್ದು ಗಾಡಿ ಓಡ್ಸಕತ್ತಿ ಅನ್ನಿ? ನೋಡ್ಕೊಂಡು ಗಾಡಿ ಓಡ್ಸಕ್ ಬರೋದಿಲ್ಲ? ನನ್ನ ಗಾಡಿಗೆ ಗುದ್ದಿಯಲ್ಲ. ಸಾಯಕ ನನ್ನ ಗಾಡಿನೇ ಬೇಕಿತ್ತನೋ ನಿನಗ? ಹೊಟ್ಟಿಗೆ ಏನ್ ತಿಂದು ಗಾಡಿ ಓಡಿಸ್ತೀನಿ? ನಾಲ್ಕು ತಂದು ತಪ್ಪು ದಾರಿಲಿ ಬಂದಿದ್ದು ನೀನು. ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನನಗ್ ತೊಂದರೆ ಆಗಿರೋದು. ಏನೋ ಜಾಸ್ತಿ ಮಾತಾಡ್ತಿದ್ಯಾ? ನಿಮ್ ಕಡೆ ಯಾರ್ಯಾರು ಸಾಯಿಸ್ತಾರೋ ಅವ್ರನ್ನೆಲ್ಲ ಸಾಯಿಸೋದಷ್ಟೇ ನನ್ನ ಕೆಲ್ಸ. ಬಪ್ಪರ ಮಗನ ಮೆಚ್ಚಿದೆ ಬಿಡ. ಏನಪ್ಪ ವಿಕ್ರಾಂತ, ಏನ್ ಸಮಾಚಾರ? ನಮ್ಮ ಹುಡುಗನ ಮೇಲೆ ಕೈ ಮಾಡ್ತಿ? ಹೇಳೆ ಭೀಮಾಂಬಿಕಾ. ಇಷ್ಟು ದಿನ ಬೇಕು ಅಂತಾನೆ ನೀನ್ ಎದುರಿಗೆ ಬರಲಿಲ್ಲ. ಸ್ವಲ್ಪ ದಿನ ಬ್ರೇಕ್ ತಗೊಂಡಿದ್ದೆ ಅಷ್ಟೇ. ಮತ್ತೆ ಏನ್ ಮಾಡ್ಕೊಂಡಿದೀಯ ನಿನ್ ಜೀವನದಲ್ಲಿ? ಏಯ್, ಮರ್ಯಾದೆ ಮರ್ಯಾದೆ. ಏಯ್, ನೀನ್ ಮರ್ಯಾದೆನ ಕೊಟ್ಟು ವಾಪಸ್ ತಗೋ. ಏನು ರಾಯದುರ್ಗನಿಂದ ಇಲ್ಲ ನಿಮ್ಮಪ್ಪಂದ? ನೀನ್ ಹೇಗ್ ಮಾತಾಡಿಸ್ತೀಯೋ ನೀನ್ ಎದುರಿರೋರು ಅದನ್ನೇ ವಾಪಸ್ ಕೊಡ್ತಾರೆ. ಯಾರಿಗೆಷ್ಟು ಮರ್ಯಾದೆ ಕೊಡ್ತೀಯೋ ಅಷ್ಟೇ ಮರ್ಯಾದೆ ನಿನಗೂ ಸಿಗುತ್ತೆ. ಮರ್ಯಾದೆ ನಿನಗ್ ಮಾತ್ರ ಸಿಗ್ಬೇಕು ಅನ್ನೋದಕ್ಕೆ ಅದೇ ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ. ನೀನು ವರ್ಗಾವಣೆ ಆದ್ರ ಊರಿಗೂರ್ ತಿರ್ಗೋ ಅಲೆಮಾರಿ. ನಿನ್ ಪಾಲಿಗೆ ಈ ರಾಯದುರ್ಗ ಶಾಶ್ವತ ಅಲ್ಲ. ನಾನ್ ಮಾತ್ರ ಶಾಶ್ವತ. ಲೇ ಮಗನ, ನನ್ನ ಮಾತ್ರ ಕೆಣಕದ್ರ ಅಂದ್ರ ನಿನ್ ಜೀವನ ನೀರಿನ ಮೇಲಿರೋ ಗುಳ್ಳಿ ಆಗ್ಬಿಡತ್ತ. ಯಾರ್ ಮುಂದೆ ನಿಂತು ಮಾತಾಡ್ತಿದ್ಯಾ ಅನ್ನೋ ಖಬರ್ ಇರ್ಲಿ. ಏಯ್, ಬಾಯಿ ಮುಚ್ಚು. ಹುಟ್ಟು ಕ್ರಿಮಿನಲ್ ನೀನು. ನಿನ್ನ ಮಾತನ್ನ ನಾನ್ ಕೇಳ್ಬೇಕಾ? ಏನ್ ಹೆದರ್ಕೋತೀನಿ ಅಂತ ಅನ್ಕೊಂಡಿದೀಯಾ? ಇಷ್ಟು ದಿನ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ. ಎಲ್ಲ ಚುಕ್ತಾ ಮಾಡ್ತೀನಿ. ಅಯ್ಯೋ ಮಂಕೆ, ನಿಂತರ ಎಷ್ಟೋ ಮಂದಿ ಗಂಡಸು ಅಂತ ಅನ್ಸ್ಕೊಂಡವ್ರು ನನ್ನನ್ ಮುಗ್ಸಕ್ ಬಂದು ಕೊನೆಗ
ನನ್ನಿಂದ ಉಸಿರು ಕಳ್ಕೊಂಡಿದ್ದಾರ. ಏ ಮಗನ, ನನ್ ಮುಂದೆ ಬಳೆ ತೊಟ್ಕೊಂಡು ಸೀರೆ ಉಟ್ಕೊಂಡು ಹೋದವ್ರ ಸಂಖ್ಯೆ ಲೆಕ್ಕಕ್ಕಿಲ್ಲ. ನಿನ್ನಂತ ಮುಟ್ಟಾಳ್ರನ್ನ ಎಷ್ಟು ಜನರನ್ನ ನೋಡಿಲ್ಲ. ಎಂಥೆಂಥವ್ರನ್ನ ನೋಡಿರ್ಬೋದು, ಆದ್ರೆ ನನ್ನಂಥವನ್ನ ನೋಡಿರಲ್ವಲ್ಲ. ನೀನು ನಿನ್ ಪಾಠಕ್ಕೆ ಸುಮ್ಮನೆ ಇದ್ಬಿಟ್ರೆ ಹೇಗೋ ಬದುಕ್ತೀಯ ಅಂತ ಅನ್ಸುತ್ತೆ. ನನ್ನಂಥವನು ನಿನ್ ಎದುರಿಗೆ ಬಂದ ಮೇಲೆ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನನ್ನ ಬದುಕು ನನ್ನಿಷ್ಟ, ನಿಮ್ಮಪ್ಪ ಕೊಟ್ಟಿದ್ದಲ್ಲ. ಒಳ್ಳೆ ಬೆಕ್ಕ ಅಡ್ಡ ಬದ್ದಂಗ ನನ್ ಗಾಡಿಗೆ ಅಡ್ಡ ಬಂದಿಲ್ಲ. ನಿನ್ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ, ನನ್ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ತೇನೆ. ಏಯ್, ಸರಿಯ ಪಕ್ಕಕ್ಕ ದಾರಿ ಬಿಡ. ನೋಡ, ಯಾರೇ ಅಡ್ಡ ಬಂದ್ರು ನಾನು ಸುಮ್ನೆ ಬಿಡೋ ಅಕ್ಕಿ ಅಲ್ಲ. ನನ್ ಬಗ್ಗೆ ನಿನಗೀಗಾಗ್ಲೇ ಅನುಭವ ಆಗಿರ್ಬೇಕಲ್ವಾ? ಏಯ್, ನಿನ್ನ ಹೋರಾಟ ಏನಿದ್ರು ನನ್ ಜೊತೆ ಅಷ್ಟೇ. ನನಗೆ ಸಂಬಂಧಪಟ್ಟವ್ರಿಗೆ ಅಥವಾ ನನ್ನ ಫ್ಯಾಮಿಲಿಗೆ ಏನಾದ್ರೂ ತೊಂದರೆ ಕೊಟ್ರೆ ನಿನ್ನ ದೇವರಾಣೆಗೂ ಯಾವುದೇ ಕಾರಣಕ್ಕೂ ಉಳಿಸಲ್ಲ. ನಿನ್ ಕೊನೆ ವಾರ್ನಿಂಗ್ ಇದು. ಏ, ಯುದ್ಧಕ್ ನಿಂತ ಮೇಲ ತಲೆಗಳ ಲೆಕ್ಕ ಇಡಬಾರ್ದಂತ. ಯುದ್ಧ ಮುಗ್ಸೋದೆ ನನ್ನ ಉದ್ದೇಶ. ಸುಮ್ನೆ ಭ್ರಮೆನಲ್ಲಿ ಬದುಕ್ತಾ ಇದೀಯಾ? ನಿನಗಿನ್ನೂ ಹತ್ತಿದ ಭ್ರಮೆ ಇಳ್ದಿಲ್ಲ ಅನ್ಸುತ್ತೆ. ಆ ಭ್ರಮೆಯಿಂದ ಹೊರಗ್ ಬಾ ಫಸ್ಟು. ನನ್ನ ಜೈಲಿಗೆ ಕಳ್ಸಕ್ಕೆ ಎಷ್ಟೆಲ್ಲ ಟ್ರೈ ಮಾಡಿದೆ ಅಲ್ವಾ? ಏನು ವರ್ಕೌಟ್ ಆಗ್ಲಿಲ್ಲ. ನಾನು ಗೆದ್ದು ಬಂದಿದ್ದೀನಿ. ನನ್ನ ಆಯುಸ್ಸು ಜಾಸ್ತಿ ಆಯ್ತು ಅಂತಾನೆ ಅನ್ಕೋ. ಏನ್ ಗೆಲುವು? ಎಲ್ಲ ನೋಡಿನಿ. ನನ್ ಕಡೆ ಇರೋ ಕೆಲವು ಬಿಕನಾಸಿಗಳ ಮೈ ಮರ್ತದಕ್ಕ ನಿನಗ ಗೆಲುವು ಸಿಕ್ಕೈತಿ. ನನಗ ಯಾವ ಭ್ರಮೆನೂ ಇಲ್ಲ. ಭ್ರಮೆಲಿ ಇವತ್ತು ಅಡ್ಡ ಬಂದಿದ್ದು ನೀನಾ? ಜೋಪಾನ. ನೀನು, ನಿನ್ನ ಮಗ, ನಿನ್ನ ಅತ್ತೆ, ನಿನ್ ಕಡೆಯವ್ರು ಎಲ್ಲ ನನಗೆ ತಲೆ ಕೆಟ್ರೆ ತೆಗೆಯದಯ್ಯ. ಏಯ್, ನೀನ್ ಯಾರು? ನಿನ್ ಮೂಲ ಏನು? ಎಲ್ಲದಕ್ಕೂ ನನ್ನ ಹತ್ರ ಸಾಕ್ಷಿಗಳಿದಾವೆ. ದೊಂಬರಾಟ ಆಡಿಸ್ಬಿಡ್ತೀನಿ. ಹುಷಾರ್. ನೀನ್ ನಡೆಸ್ತಿರೋ ಆ ಎಲ್ಲಾ ಕರ್ಮಕಾಂಡಗಳನ್ನು ಪ್ರೂವ್ ಮಾಡೋದಕ್ಕೆ ಸಾಕ್ಷಿಗಳಿದಾವೆ. ಜೀವಂತ ಸಾಕ್ಷಿಗಳು. ನನ್ ಕಡೆಯವ್ರ ತಂಟೆಗೇನಾದ್ರೂ ಬಂದ್ರೆ ಆ ಸಾಕ್ಷಿಗಳೆಲ್ಲ ಕೋರ್ಟ್ ಕಟ್ಕಟೆನಲ್ಲಿ ನಿಲ್ಲುತ್ತೆ. ಹುಷಾರ್. ನಿನ್ ವಿರುದ್ಧ ಇರೋ ಅಷ್ಟು ಸಾಕ್ಷಿಗಳು ಯಾರು ಅಂತ ನಂಗೆ ಗೊತ್ತು. ಇವಾಗಿದೆ ನಿಜವಾದ ಆಟ. ನಿನ್ನಿಂದ ನನ್ನ ಹೆಂಡತಿ ಪ್ರಜ್ಞಾನ ಕಳ್ಕೊಂಡೆ, ಆದ್ರೂ ಸುಮ್ಮನಾದೆ. ಭಯದಿಂದಲ್ಲ, ಇರೋರನ್ನ ಕಳ್ಕೊಳ್ಳೋದು ಬೇಡ ಅಂತ. ಇಷ್ಟೆಲ್ಲ ಆದ್ಮೇಲೂ ನೀನ್ ನನ್ನ ಕಡೆಯವ್ರಿಗೆ ತೊಂದರೆ ಕೊಡಕ್ ಬಂದ್ರೆ ನೀನೊಂದು ಹೆಣ್ಣು ಅನ್ನೋದನ್ನೇ ಮರ್ತು ನಿನ್ನ ಸಿಗದು ರಾಯದುರ್ಗದ ಬಾಗ್ಲಿಗೆ ನೇತ್ ಹಾಕ್ಬಿಡ್ತೀನಿ. ಹುಷಾರ್.
ನಿನ್ ಮಗನ್ನ ಪಲ್ಲವಿನ ಎಲ್ರನ್ನೂ ಮುಗಿಸ್ತೀನಿ. ಇದು ನಾನ್ ಮಾಡೋ ಶಪಥ.